ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ. ಇದ್ರ ಬದಲು ಅವತ್ ಸೇವಂತಿ ನನ್ ಮಗುಗೆ ಏನ್ ಕೊಡ್ತಿದ್ದಾಳೆ ಅಂತ ಒಂದ್ ಸ್ವಲ್ಪ ಗಮನ ಕೊಟ್ಟಿದ್ದಿದ್ರುವೆ ಇವತ್ತು ನನ್ ಮಗು ಬದುಕಿರ್ತಿತ್ತಮ್ಮ. ನೀನ್ ಏನೇ ಹೇಳೋ, ನೀವೆಲ್ಲ ಸೇವಂತಿನ ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ದಷ್ಟು ನನ್ನ ಹೆಂಡ್ತಿನ ಮೆರೆಸ್ಲಿಲ್ಲ. ನೀವೆಲ್ಲ ಸೇರ್ಕೊಂಡು ನನ್ ಮಗು ಮುಖ ನೋಡ್ದೇ ಇರೋ ತರನೇ ಮಾಡ್ಬಿಟ್ರಿ. ಸೇವಂತಿಯಿಂದ ಈ ಮನೆಗೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡೆ, ಆದ್ರೆ ಅವಳಿಂದ ಈ ಮನೆ ನಾಶ ಆಗ್ತಿದೆ. ನನ್ನ ನಂಬಿಕೆಗೆಲ್ಲ ಬೆಂಕಿ ಇಟ್ಬಿಟ್ಲು ಪಾಪಿ. ಅತ್ತೆ, ನೀವು ಹೂ ಕಟ್ತಿದ್ದೀರಾ? ಕೊಡಿ, ನಾನು ಕಟ್ತೀನಿ. ಅತ್ತೆ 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 ಯಾಕೆ ಹೀಗೆ ಮಾಡ್ತಿದ್ದೀರಾ? ಯಾಕೆ ಅಂತ ನಿನಗೆ ಗೊತ್ತಿಲ್ವಾ? ನೀನ್ ಏನ್ ಮಾಡ್ದೆ ಅಂತ ನಿನಗೆ ಗೊತ್ತಿಲ್ವಾ? ನಾನೇನ್ ಮಾಡ್ದೆ? ಇನ್ನೇನ್ ಮಾಡ್ಬೇಕು? ನಿನ್ಗಂತೂ ಈ ಮನೆಗೋಸ್ಕರ ಒಂದ್ ಮಗುನ ಕೊಡೋ ಯೋಗ್ಯತೆ ಇಲ್ಲ. ಬರ್ತಿರೋ ಮಗುನು ಕಿತ್ಕೊಂಡ್ಬಿಟ್ಟಿಯಲ್ಲ ನೀನು ಪಾಪಿ. ಅಲ್ಲ ಅತ್ತೆ, ನಾನೇನ್ ಮಾಡ್ದೆ? ಸೇವಂತಿ, ಪದೇ ಪದೇ ಏನ್ ಮಾಡ್ದೆ ಅಂತ ಕೇಳ್ಬೇಡ. ನೀನ್ ಮಾಡಿದ್ ಗೊತ್ತು. ಪಾಪ ಪೂಜನ್ ಮಗುನ ನುಂಗೆ ನೀರ್ ಕುಡ್ಬಿಟ್ಟಿಯಲ್ಲ. ಅವಳು ಗೋಳಾಡ್ತಿರೋದ್ ನೋಡಿದ್ರೆ ಕರಳು ಕಿತ್ಕೊಂಡ್ ಬರುತ್ತೆ. ಪಾಪ ಪೂಜಾ ಎಷ್ಟು ಒದ್ದಾಡ್ತಿದ್ದಾಳ ಗೊತ್ತಾ? ಮಗುನ್ ಕಳ್ಕೊಂಡಿರೋ ನೋವು ನಿನ್ಗೆಲ್ ಗೊತ್ತಾಗುತ್ತೆ? ಅದು ತಾಯಿಗೆ ಮಾತ್ರ ಗೊತ್ತಾಗೋದು. ಅತ್ತೆ, ನಾನು ಮಗುನ ಕಳ್ಕೊಂಡವಳೆ ಅತ್ತೆ. ನನಗೆ ಗೊತ್ತಾಗಲ್ವಾ? ಪೂಜಾ ಮಗು ಸತ್ತೋಯ್ತಲ್ಲ ಅಂತ ನಾನು ಎಷ್ಟು ಹತ್ತಿದ್ದೀನಿ ಗೊತ್ತಾ? ಹಾ, ಕಂಡಿದ್ದೀನಿ ನಿನ್ ನಾಟಕದ ಗೋಳಾಟನ.